ಒಣ ಕೆಮ್ಮು, ಗಂಟ್ಲು ನೋವು, ಗಂಟ್ಲಲ್ಲಿ ಇರಿಟೇಷನ್ ಆಗೋದು. ಸೊ ಅವ್ರಿಗೆಲ್ಲ ಒಂದು ರೆಮಿಡಿ ಹೇಳ್ತೀನಿ, ಟ್ರೈ ಮಾಡಿ, ಖಂಡಿತವಾಗಿಯೂ ಕಡಿಮೆ ಆಗುತ್ತೆ. 4ರಿಂದ 5 ತುಳಸಿ ಎಲೆ, ಹಾಗೆ ಹಾಫ್ ಟೇಬಲ್ ಸ್ಪೂನ್ ಒಣ ಶುಂಠಿ ಪುಡಿ, ಹಾಗೆ ಹಾಫ್ ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡರ್ ಅಂದರೆ ಮೆಣಸಿನಕಾಳಿನ ಪುಡಿನ 2 ಗ್ಲಾಸ್ ನೀರಲ್ಲಿ 1 ಗ್ಲಾಸ್ ಆಗೋವರೆಗೂ ಕುದಿಸಿ, ನಂತರ ಅದನ್ನು ಶೋಧಿಸಿ ಆ ನೀರಿಗೆ ಹಾಫ್ ಟೇಬಲ್ ಸ್ಪೂನ್ ಜೇನುತುಪ್ಪನ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಒಣ ಕೆಮ್ಮು, ಗಂಟ್ಲು ಉರಿ, ಹಾಗೆ ಗಂಟ್ಲು ಕಡ್ತ ಬರೋದು, ಸೊ ಇದೆಲ್ಲ ಕಡಿಮೆ ಆಗುತ್ತೆ. ಥ್ಯಾಂಕ್ ಯು.